ನಮಸ್ಕಾರ ಸ್ನೇಹಿತರೆ. ಮೆದುಳನ್ನು ತಿನ್ನುವ ಅಮೀಬಾ. ಕೇರಳದ ಹುಡುಗನನ್ನು ಕೊಂದ ಅಪರೂಪದ ಕಾಯಿಲೆಯ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಜುಲೈ 10 ಭಾರತದ ಕೇರಳದ ಅಲಪುಳ ಜಿಲ್ಲೆಯಲ್ಲಿ ಇತ್ತೀಚೆಗೆ 15 ವರ್ಷದ ಬಾಲಕನೊಬ್ಬ PAM ಅಂದರೆ ಪ್ರೈಮರಿ ಅಮೀಬಿಕ್ ಮನಿಂಗೋ ಎನ್ಸಿಫಾಲಿಟಿಸ್ ಎಂಬ ಅಪರೂಪದ ಮೆದುಳಿನ ಸೋಂಕಿಗೆ ಬಲಿಯಾದ ಘಟನೆ ನಡೆದಿದೆ. ಈ ಸೋಂಕಿನ ಕಾರಣವನ್ನು ಮೆದುಳು ತಿನ್ನುವ ಅಮೀಬಾ ಎಂದು ಕರೆಯಲ್ಪಡುವ ನೆಗ್ಲೇರಿಯಾ ಪೌಲೇರಿ ಎಂದು ಹೇಳಲಾಗುತ್ತದೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳ ವರದಿಯ ಪ್ರಕಾರ ಬಾಲಕನಿಗೆ ಜ್ವರ ಕಾಣಿಸಿಕೊಂಡಿತ್ತು ಮತ್ತು ಅವನ ಮರಣದ 1 ವಾರದ ಮೊದಲು ಸ್ಥಳೀಯ ಚಿಕಿತ್ಸಾಲಯದಲ್ಲಿ ವೈದ್ಯಕೀಯ ಸಹಾಯವನ್ನು ಪಡೆದನು. ಆದಾಗ್ಯೂ ಅವರ ಸ್ಥಿತಿ ಹದಗೆಟ್ಟಿತ್ತು ಮತ್ತು ಅವರನ್ನು ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಸ್ಥಳಾಂತರಿಸಲಾಯಿತು. ಅಲ್ಲಿ ಅವರಿಗೆ ಸೋಂಕು ಇರುವುದು ಪತ್ತೆಯಾಯಿತು. PAM ಕೇಂದ್ರ ನರಮಂಡಲದ ಮೇಲೆ ಪರಿಣಾಮ ಬೀರುವ ಅತ್ಯಂತ ಅಸಾಮಾನ್ಯ ಸೋಂಕು. ಅದರ ಅಪಾಯಕಾರಿ ಸಾವಿನ ಪ್ರಮಾಣದಿಂದಾಗಿ ಮಾನವನ ಆರೋಗ್ಯಕ್ಕೆ ಗಮನಾರ್ಹ ಅಪಾಯವನ್ನುಂಟು ಮಾಡುತ್ತದೆ. ದುರಂತ ಘಟನೆಯನ್ನು ದೃಢಪಡಿಸಿದ ರಾಜ್ಯ ಆರೋಗ್ಯ ಸಚಿವ ವೀಣರ್ ಜಾರ್ಜ್ ಮೆದುಳು ತಿನ್ನುವ ಅಮೀಬಾದಿಂದ ಉಂಟಾದ ಈ ಅಪರೂಪದ ಸೋಂಕಿನ 5 ಪ್ರಕರಣಗಳನ್ನು ಕೇರಳ ಈ ಹಿಂದೆ ಎದುರಿಸಿತ್ತು ಎಂದು ಬಹಿರಂಗಪಡಿಸಿದ್ದಾರೆ. ಮೊದಲನೆಯದು 2016ರಲ್ಲಿ, ನಂತರ 2019, 2020 ಮತ್ತು 2023ರ ವರ್ಷಗಳಲ್ಲಿ ಅನುಸರಿಸಿದರು. 15 ವರ್ಷದ ಹುಡುಗನಿಗೆ PAM ಸೋಂಕು ಹೇಗೆ ತಗುಲಿತು ಎಂಬುದನ್ನು ನೋಡುವುದಾದರೆ, ಅಮೀಬಾ ಎಂಬ ವರ್ಗೀಕರಿಸಲಾದ ಏಕಕೋಶೀಯ ಜೀವಿ ನೆಗ್ಲೇರಿಯಾವು ನಿರ್ದಿಷ್ಟತೆಯನ್ನು ಹೊಂದಿದೆ. US ಸೆಂಟರ್ಸ್ ಫಾರ್ ಡಿಸೀಸ್ ಕಂಟ್ರೋಲ್ ಅಂಡ್ ಪ್ರಿವೆನ್ಷನ್ ಪ್ರಕಾರ ನೆಗ್ಲೇರಿಯಾ ಪೌಲೇರಿ ಎಂದು ಕರೆಯಲ್ಪಡುವ ಜಾತಿಗಳು ಮನುಷ್ಯರಿಗೆ ಸೋಂಕು ತರಬಹುದು. ಮುಖ್ಯವಾಗಿ ಹೇಳುವುದಾದರೆ PAM ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುವುದಿಲ್ಲ. 15 ವರ್ಷದ ಬಾಲಕನ ಪ್ರಕರಣದಲ್ಲಿ ಮಾಧ್ಯಮ ವರದಿಗಳ ತನಿಖೆಯ ಪ್ರಕಾರ ಅವನು ತನ್ನ ಮನೆಯ ಸಮೀಪದಲ್ಲಿರುವ ಹೊಳೆಯಲ್ಲಿ ನಿಯಮಿತವಾಗಿ ಸ್ನಾನ ಮಾಡುತ್ತಿದ್ದನು ಎಂದು ಸೂಚಿಸುತ್ತದೆ. ಹೊಳೆ ಅಮೀಬಾದ ಮೂಲವಾಗಿರುವ ಸಾಧ್ಯತೆಗಳಿವೆ. ನೆಗ್ಲೇರಿಯಾ ಪೌಲೇರಿಯು ವಿವಿಧ ನೈಸರ್ಗಿಕ ಪರಿಸರದಲ್ಲಿ, ವಿಶೇಷವಾಗಿ ಬೆಚ್ಚಗಿನ ನೀರಿನ ಆವಾಸ ಸ್ಥಾನಗಳಲ್ಲಿ ಅಭಿವೃದ್ಧಿ ಹೊಂದುತ್ತದೆ ಎಂದು ತಿಳಿದು ಬಂದಿದೆ. ಈ ಸ್ಥಿತಿಯನ್ನು ವಿವರವಾಗಿ ಅರ್ಥ ಮಾಡಿಕೊಳ್ಳಲು ಡಾಕ್ಟರ್ CG ಚಾಲಿಪತ್ DPU ಖಾಸಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪಿಂಪ್ರಿ, ಪುಣೆಯ ಪೀಡಿಯಾಟ್ರಿಕ್ ನರವಿಜ್ಞಾನಿ ಮೆದುಳನ್ನು ತಿನ್ನುವ ಅಮೀಬಾವೇ ಎಂದು ಡಾಕ್ಟರ್ ಚಾಲಿಪತ್ ಹೇಳುತ್ತಾರೆ. ಮೆದುಳನ್ನು ತಿನ್ನುವ ಅಮೀಬಾ ಅಪರೂಪದ ಮತ್ತು ಮಾರಣಾಂತಿಕ ಏಕಕೋಶೀಯ ಜೀವಿಯಾಗಿದ್ದು, ಅದು PAM ಎಂಬ ತೀವ್ರವಾದ ಮೆದುಳಿನ ಸೋಂಕನ್ನು ಉಂಟು ಮಾಡಬಹುದು. ಇದು ಸರೋವರಗಳು, ಬಿಸಿ ನೀರಿನ ಬುಗ್ಗೆಗಳು ಮತ್ತು ಸರಿಯಾಗಿ ನಿರ್ವಹಿಸದೇ ಇರುವ ಈಜುಕೊಳಗಳಂತಹ ಬೆಚ್ಚಗಿನ ಸಿಹಿ ನೀರಿನ ಪರಿಸರದಲ್ಲಿ ಕಂಡುಬರುತ್ತದೆ. ಅಮೀಬಾವು ಸಾಮಾನ್ಯವಾಗಿ ಈಜುವಾಗ ಅಥವಾ ಡೈವಿಂಗ್ ಮಾಡುವಾಗ ಮೂಗಿನ ಮೂಲಕ ದೇಹವನ್ನು ಪ್ರವೇಶಿಸುತ್ತದೆ ಹಾಗೂ ಮೆದುಳಿಗೂ ಪ್ರಯಾಣಿಸುತ್ತದೆ. ಇದು ಉರಿಯೂತ ಮತ್ತು ಮೆದುಳಿನ ಅಂಗಾಂಶದ ನಾಶನವನ್ನು ಉಂಟು ಮಾಡುತ್ತದೆ. PAM ಹೆಚ್ಚಿನ ಮಾರಣಾಂತಿಕ ಪ್ರಮಾಣವನ್ನು ಹೊಂದಿರುವ ಅತ್ಯಂತ ಆಕ್ರಮಣಕಾರಿ ಸೋಂಕು ಮತ್ತು ಪ್ರಕರಣಗಳು ಅತ್ಯಂತ ವಿರಳ. ಬೆಚ್ಚಗಿನ ಪ್ರದೇಶಗಳಲ್ಲಿ ಸಿಹಿ ನೀರಿನ ಚಟುವಟಿಕೆಗಳನ್ನು ತಪ್ಪಿಸುವುದು ಮತ್ತು ಮೂಗಿನ ಪ್ಲಗ್ಗಳನ್ನು ಬಳಸುವುದು ಸೋಂಕಿನ ಅಪಾಯವನ್ನು ಕಡಿಮೆ ಮಾಡಬಹುದು. ಮೆದುಳು ತಿನ್ನುವ ಅಮೀಬಾದ ಲಕ್ಷಣಗಳು: ಅಮೀಬಾವು ಕೇಂದ್ರ ನರಮಂಡಲಕ್ಕೆ ಸೋಂಕು ತರುತ್ತದೆ. ಇದು ತೀವ್ರ ತಲೆನೋವು, ಜ್ವರ, ವಾಕರಿಕೆ, ವಾಂತಿ, ಗಟ್ಟಿಯಾದ ಕುತ್ತಿಗೆ, ರೋಗಗ್ರಸ್ತವಾಗುವಿಕೆಗಳು ಮತ್ತು ಬದಲಾದ ಮಾನಸಿಕ ಸ್ಥಿತಿಯಂತಹ ರೋಗ ಲಕ್ಷಣಗಳಿಗೆ ಕಾರಣವಾಗಬಹುದು. ಸೋಂಕು ವೇಗವಾಗಿ ಮುಂದುವರಿಯುತ್ತದೆ ಮತ್ತು ಕೆಲವೇ ದಿನಗಳಲ್ಲಿ ಮಾರಕವಾಗಬಹುದು. ಆದಾಗ್ಯೂ ಮೆದುಳನ್ನು ತಿನ್ನುವ ಅಮೀಬಾಗಳು ಅತ್ಯಂತ ಅಪರೂಪ ಮತ್ತು ಈಜು ಅಥವಾ ಡೈವಿಂಗ್ ನಂತಹ ನೀರನ್ನು ಒಳಗೊಂಡಿರುವ ಚಟುವಟಿಕೆಗಳ ಮೂಲಕ ಪ್ರಾಥಮಿಕವಾಗಿ ಸೋಂಕು ಸಂಭವಿಸುತ್ತದೆ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. PAM ಸೋಂಕು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ ಎಂದು ಕೇಳಿದರೆ ಇಲ್ಲ ಎಂದು ಹೇಳಬಹುದು. ಅಮೀಬಾ ವಿಶೇಷವಾಗಿ ಮೆದುಳನ್ನು ತಿನ್ನುವ ಅಮೀಬಾ ಅಲ್ಲ. ಮಕ್ಕಳಲ್ಲಿ ಸಾಮಾನ್ಯ. ವಾಸ್ತವವಾಗಿ ನೆಗ್ಲೇರಿಯಾ ಪೌಲೇರಿಯಿಂದ ಉಂಟಾಗುವ PAM ಪ್ರಕರಣಗಳು ಒಟ್ಟಾರೆಯಾಗಿ ಅತ್ಯಂತ ಅಪರೂಪ. ಈ ಸೋಂಕುಗಳು ವಿಶಿಷ್ಟವಾಗಿ ಈಜು ಅಥವಾ ಡೈವಿಂಗ್ ನಂತಹ ಬೆಚ್ಚಗಿನ ಸಿಹಿ ನೀರಿನ ಪರಿಸರವನ್ನು ಒಳಗೊಂಡ ಚಟುವಟಿಕೆಗಳೊಂದಿಗೆ ಸಂಬಂಧ ಹೊಂದಿವೆ. ಆದ್ದರಿಂದ ಯಾರಾದರೂ ಇದರಿಂದ ಪ್ರಭಾವಿತರಾಗಬಹುದು. ಮಕ್ಕಳು ನಿರ್ದಿಷ್ಟವಾಗಿ ಅಮೀಬಿಕ್ ಸೋಂಕುಗಳಿಗೆ ಹೆಚ್ಚು ಒಳಗಾಗುವುದಿಲ್ಲ. ಬೆಚ್ಚಗಿನ ಸಿಹಿ ನೀರಿನ ಚಟುವಟಿಕೆಗಳನ್ನು ತಪ್ಪಿಸುವುದು ಅಥವಾ ಮೂಗಿನ ಪ್ಲಗ್ಗಳನ್ನು ಬಳಸುವುದು ಮುಂತಾದ ಸೂಕ್ತ ತಡೆಗಟ್ಟುವ ಕ್ರಮಗಳನ್ನು ತೆಗೆದುಕೊಳ್ಳುವುದು ಎಲ್ಲ ಮನಸ್ಸಿನ ಜನರಿಗೆ ಸೋಂಕಿನ ಅಪಾಯವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಮೆದುಳು ತಿನ್ನುವ ಅಮೀಬಾ, ನಿರ್ದಿಷ್ಟವಾಗಿ ನೆಗ್ಲೇರಿಯಾ ಪೌಲೇರಿ ಚಿಕಿತ್ಸೆಯು ಸಂಕೀರ್ಣ ಮತ್ತು ಸವಾಲಿನದ್ದಾಗಿದೆ. ಬದುಕುಳಿಯುವ ಸಾಧ್ಯತೆಗಳನ್ನು ಸುಧಾರಿಸಲು ಆರಂಭಿಕ ಪತ್ತೆ ಮತ್ತು ಪ್ರಾಂಪ್ಟ್ ಮಧ್ಯಸ್ಥಿಕೆ ನಿರ್ಣಾಯಕವಾಗಿದೆ. ಪ್ರಸ್ತುತ ಚಿಕಿತ್ಸಾ ವಿಧಾನಗಳು ಆಂಟಿಫಂಗಲ್ ಮತ್ತು ಆಂಟಿ ಮೈಕ್ರೋಬಿಯಲ್ ಔಷಧಿಗಳ
ಔಷಧಿಗಳ ಬಳಕೆಯನ್ನು ಒಳಗೊಂಡಿರುತ್ತದೆ. ಉದಾಹರಣೆಗೆ ಆಂಫೋಟೆರಿಸಿನ್ ಬಿ ಇತರ ಬೆಂಬಲ ಚಿಕಿತ್ಸೆಗಳೊಂದಿಗೆ ಸಂಯೋಜನೆ ಚಿಕಿತ್ಸಕ ಮಧ್ಯಸ್ಥಿಕೆಗಳು ಉರಿಯೂತವನ್ನು ಕಡಿಮೆ ಮಾಡುವುದು, ರೋಗ ಲಕ್ಷಣಗಳನ್ನು ನಿರ್ವಹಿಸುವುದು ಮತ್ತು ನಿರ್ಣಾಯಕ ಆರೈಕೆ ಬೆಂಬಲವನ್ನು ಒದಗಿಸುವ ಗುರಿಯನ್ನು ಹೊಂದಿವೆ. ಆದಾಗ್ಯೂ ಸೋಂಕಿನ ಆಕ್ರಮಣಕಾರಿ ಸ್ವಭಾವ ಮತ್ತು ಲಭ್ಯವಿರುವ ಚಿಕಿತ್ಸೆಗಳ ಸೀಮಿತ ಪರಿಣಾಮಕಾರಿತ್ವದಿಂದಾಗಿ ಮುನ್ನರಿಯುವ ಪ್ರತಿಕೂಲವಾಗಿ ಉಳಿದಿದೆ. ಬೆಚ್ಚಗಿನ ಸಿಹಿ ನೀರಿನ ಮೂಲಗಳನ್ನು ತಪ್ಪಿಸುವುದು ಮತ್ತು ಸರಿಯಾದ ಮೂಗಿನ ನೈರ್ಮಲ್ಯವನ್ನು ಖಚಿತಪಡಿಸಿಕೊಳ್ಳುವುದು ಸೇರಿದಂತೆ ತಡೆಗಟ್ಟುವ ಕ್ರಮಗಳು ಸೋಂಕಿನ ಅಪಾಯವನ್ನು ಕಡಿಮೆ ಮಾಡಲು ನಿರ್ಣಾಯಕವಾಗಿವೆ. ಇದೇ ತರಹದ ಮತ್ತಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.